ಹೆಜ್ಜೆ ಮಾತಾಡು ಹೆಜ್ಜೆ ಮಾತಾಡು ಹೆಜ್ಜೆ ಮಾತಾಡು ಹೆಜ್ಜೆ ಮಾತಾಡು ಮಾತಾಡೆ ಮೌ ಮಾತಾಡೆ ಮೌನವೇ ಮಾತಾಡೆ ಮಲ್ಲಿಗೆ ಹೆಜ್ಜೆ ಮಾತಾಡು ಹೆಜ್ಜೆ ಮಾತಾಡು ಹೆಜ್ಜೆ ಮಾತಾಡು ಹೆಜ್ಜೆ ಮಾತಾಡು ಮಾತಾಡೆ ಮೌನವೇ ಮಾತಾಡೆ ಮಲ್ಲಿಗೆ ಮಾತಾಡೆ ಭೂವನದ ಕನಸಿಗೆ ದಾರಿ ದೂರ ಬಲು ದೂರ ಹೂವಿರಲಿ ಹುಳ್ಳಿರಲಿ ಇಬ್ಬನಿ ಇರುಳೇ ಇರಲಿ ಹೂವಿರಲಿ ಹುಳ್ಳಿರಲಿ ಇಬ್ಬನಿ ಇರುಳೇ ಇರಲಿ ಕತ್ತಾಲ ಕತ್ತಿಗಳು ದಂಡೆತ್ತಿ ಬರಲಿ ಕತ್ತಾಲ ಕತ್ತಿಗಳು ದಂಡೆತ್ತಿ ಬರಲಿ ಮಾತಾಡು ಹೆಜ್ಜೆ ಮಾತಾಡು ಮಾತಾಡೆ ಮೌನವೇ ಮಾತಾಡೆ ಮಲ್ಲಿಗೆ ಮಾತಾಡೆ ಮೌನವೇ ಮಾತಾಡೆ ಮಲ್ಲಿಗೆ ಕತ್ತಾಲ ಕತ್ತಿಗಳು ಮುತ್ತಿ ಆಡುವ ಮೊದಲು ಕತ್ತಾಲ ಕತ್ತಿಗಳು ಮುತ್ತಿ ಮೊದಲು ಕತ್ತಾಲ ಕತ್ತಿಗಳು ಮುತ್ತಿ ಆಡುವ ಮೊದಲು ಕತ್ತಾಲ ಕತ್ತಿಗಳು ಮುತ್ತಿ ಆಡುವ ಮೊದಲು ಸಲಹೋ ದೇವತೆಗಳ ಜಲದಾಳಕ್ಕೆ ಹುಗಿಯುವ ಮೊದಲು ಸಲಹೋ ದೇವತೆಗಳ ಜಲದಾಳಕ್ಕೆ ಹುಗಿಯುವ ಮೊದಲು ಸಲಹೋ ದೇವತೆಗಳ ಜಲದಾಳಕ್ಕೆ ಹುಗಿಯುವ ಮೊದಲು ಮಾತಾಡೆ ಮೌನವೇ ಮಾತಾಡೆ ಮಲ್ಲಿಗೆ ಮಾತಾಡೆ ಮೌನವೇ ಮಾತಾಡೆ ಮಲ್ಲಿಗೆ ಜೀವಗಳು ಸ್ವಾಮಿ ನಾವು ಹೌದಪ್ಪ ಈ ತಾಯಿ ತಂಬೂರವ್ವನೇ ನಮಗೆ ಜೀವಸತ್ವ ಜೀವಸತ್ವ ಈ ತಾಯಿ ತಂಬೂರವ್ವನೇ ನಮಗೆ ಜೀವಸತ್ವ ತಾಯಿಯ ಕರುಳ ನುಡಿಗೆ ನಾವು ದನಿಯಾತ್ತೀವಿ ತಾವೆಲ್ಲ ಆ ದನಿಗೆ ಕಿವಿಯಾಗಬೇಕು ಅಣ್ಣ ಹಾಡುತ್ತಾ ಹಾಡುತ್ತಾ ಊರೋ ಕಾಡೋ ಗೊತ್ತಾಗಂತಹ ದೇಶಕ್ಕೆ ಬಂದಾಯ್ತು ಎಲ್ಲ ಊರುಗಳಂತೆ ಈ ಊರಿನಲ್ಲೂ ಸಂಕಟದ ಆಲಾಪನವೊಂದು ಕೇಳಿ ಬರುತ್ತಾ ಇದೆ ಇದೇನು ನಮಗೆ ಹೊಸತಲ್ಲ ಬಿಡು ಲೋಕದಲ್ಲಿ ಸಂಕಟಗಳು ಇದ್ದದ್ದೇ ಮಳೆರಾಯ ಮೊದಲ ಮಳೆಯನ್ನ ಭೂಮಿ ಮೇಲೆ ಚೆಲ್ಲಿ ಹೊನಿಗಳ ಜೊತೆ ಆಟ ಆಡೋಕೆ ಮೋಡಗಳನ್ನ ಕೂಡಿಸಿಕೊಂಡು ಕೂತಿದ್ದಾನೆ ಅತ್ತ ಹಳೆ
ಕಾಲ ಬಾಯಿಗೆ ಕೆಚ್ಚಲು ಕಟ್ಟು ಬಾಯ ಆರು ಇರುತ್ತಿರುವ ದನಗಳು ಏ ಸುಬ್ರಾಯ ಪಾವಸಂದ್ರೆ ಗಾಯ ಬಿದ್ದರು ಬಂದ್ರೆ ಅತ್ತ ಮಳೆಯಲ್ಲಿ ನೆನೆಯುವ ಉಮೇದಿಗೆ ಬಿದ್ದು ತೊಡೆ ತಟ್ಟಿ ನಿಂತಂತಿರುವ ಹುಡುಗರು ಅಣ್ಣ ಇನ್ನು ಆ ಮಳೆಗಾರನ ಕರೆದೇ ಬಿಡುವ ಅವ ಈ ಲೋಕದ ಎದೆಯ ಮೇಲೆ ತನ್ನ ಕರುಣೆಯನ್ನ ಸುರಿದೇ ಬಿಡಲಿ ಅಣ್ಣ ಒಂದು ಹಾಡು ಕಟ್ಟಣ್ಣ ಕಟ್ಟಣ ಹುಯ್ಯಪ್ಪ ಮಳೆರಾಯ ಲೋಕದ ಎದೆ ಮ್ಯಾಲೆ ಹದವಾಗಲಿ ಚೂರು ಮೆದುವಾಗಲಿ ಹುಯ್ಯಪ್ಪ ಮಳೆರಾಯ ಎದೆ ಮ್ಯಾಲೆ ಹದವಾಗಲಿ ಚೂರು ಮೆದುವಾಗಲಿ ಮಳೆರಾಯ ಲೋಕದ ಎದೆ ಮ್ಯಾಲೆ ಹದವಾಗಲಿ ಚೂರು ಮೆದುವಾಗಲಿ ನೆಲದ ಕರುಣೆಯು ಒಳೆತು ನೆರಳಾಗಲಿ ನೆಲದ ಕರುಣೆಯು ಒಳೆತು ನೆರಳಾಗಲಿ ಹುಯ್ಯಪ್ಪ ಮಳೆರಾಯ ನೀರಿರದ ಧರೆ ಮ್ಯಾಲೆ ಹುಯ್ಯಪ್ಪ ಮಳೆರಾಯ ನೀರಿರದ ಧರೆ ಮ್ಯಾಲೆ ಹುಯ್ಯಪ್ಪ ಮಳೆರಾಯ ನೀರಿರದ ಮ್ಯಾಲೆ ಹುಯ್ಯಪ್ಪ ಮಳೆರಾಯ ನೀರಿರದ ಧರೆ ಮ್ಯಾಲೆ ಮೂಲೆ ಮೂಲೆಯ ಬೇರು ನೀರುಂಡಲಿ ಮೂಲೆ ಮೂಲೆಯ ಬೇರು ನೀರುಂಡಲಿ ಅಲ್ಲಿ ಮೂಡುವ ಮೊಗ್ಗು ಹೂವಾಗಲಿ ಅಲ್ಲಿ ಮೂಡುವ ಮೊಗ್ಗು ಹೂವಾಗಲಿ ಹುಯ್ಯಪ್ಪ ಮಳೆರಾಯ ಲೋಕದ ಎದೆ ಮ್ಯಾಲೆ ಹದವಾಗಲಿ ಚೂರು ಮೆದುವಾಗಲಿ ಹುಯ್ಯಪ್ಪ ಮಳೆರಾಯ ಲೋಕದ ಎದೆ ಮ್ಯಾಲೆ ಹದವಾಗಲಿ ಚೂರು ಮೆದುವಾಗಲಿ ಹದವಾಗಲಿ ಚೂರು ಮೆದುವಾಗಲಿ ಹದವಾಗಲಿ ಚೂರು ಮೆದುವಾಗಲಿ
ಮಳೆ ಸುರಿಯ ಹೊತ್ತಿನಲ್ಲಿ ಹುಚ್ಚು ಮಿಂಚಿನಂಗೆ ನೆಗಿತಾ ಕುಣಿತಾ ಸುಡೋ ಮಾತು ಆಡ್ತಿದ್ದೀಯಲ್ಲಯ್ಯ. ಯಾರ ನೀನು? ಹೆಸರೇ ಸುಡ ಸುದ್ದಿ ಅಯ್ಯ ನಂದು. ಸುಡು ಸುದ್ದಿಯನ್ನು ಹರಡುವುದೇ ಕಸುಬು ನಂದು. ಲೈಫ್ ಇಸ್ ಕೊಲ್ಲವರಿ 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 ನೀ ಬಡಬಡಾ ಮಾಡ್ಕೊಂಡು ಓಡಾಡ್ತಾ ಇದ್ರೆ ಅವಳ ಹಿಂದಿಂದು
ಹಿಂಸೆ ಹುಟ್ಟದ ಹೈಕಳು ಕದ್ದು ಮುಚ್ಚಿ ಮೊಂಡುಗೈ ಒಂಟಿ ಕಿವಿಯ ಆ ಅಷ್ಟಾವಕ್ರೆಯ ಎದೆಗಳನ್ನೇ ಭೋಗಿಸುವಂತೆ ನೋಡುತ್ತಿದ್ದರು. ಇವರೆಲ್ಲರ ಕಣ್ಣು ತಪ್ಪಿಸಿ ಗುಮ್ಮನಂತೆ ಬಸುರಾಗಿ ಕೂಸು ಹಡೆದಿದ್ದಾಳೆ. ಅಯ್ಯೋ ಶೂನೆ, ಮುಟ್ಟೆಯಾಗದೆ ಅದೇಗೆ ಸಾಧ್ಯವಯ್ಯ? ಬಡತನ, ಮದುವೆ ಮಾಡೋದು ಕಷ್ಟವಾಗಿ ಹಾಗೆ ಸುಳ್ಳು ಹೇಳಿರಬಹುದು. ಹೊಟ್ಟೆ ಪಾಡಿಗೆ ಕಷ್ಟವಾಗಿರ್ಬೇಕಾದ್ರೆ ಇನ್ನು ಮದುವೆ ವರದಕ್ಷಿಣೆ ಅಂತ ಎಲ್ಲಿಂದ ತರ್ತಾರೆ? ಮುಟ್ಟಾದ ಮೂರು ಮನೆಯ ಹೊರಗಡೆ ಕೆಲ ಜಗದಲ್ಲಿ ಹುಯಿ ಎನ್ನುವ ಕತ್ತಲಿಗೆ ಹೆದರಿ ಹುಟ್ಟು ಬಚ್ಚಿಟ್ಟಿದ್ದು. ಅದೆಲ್ಲ ಬೇಕಾಗಿಲ್ಲ. ತಮ್ಮನೆ ಕೂಸು ಮುಟ್ಟಾಗಿ ಮೀಲೇ ಇಲ್ಲ ಅನ್ನೋ ಚಿಂತೆಯಲ್ಲೇ ಅವಳ ಅಬ್ಬೆ ಅಜ್ಜಿ ಜೀವ ಬಿಟ್ರು. ಇನ್ನು ಆ ಮನೆಯಲ್ಲಿ ಉಳಿದಿರುವುದು ಮಗಳ ಈ ಪಾಡಿಗೆ ಮರಳು ಹಿಡಿದು ಹಾಸಿಗೆಯಲ್ಲೇ ತೆವಳುತ್ತಾ ಮರುಗುತ್ತಾ ಬಿದ್ದಿರುವ ರೋಗಿಷ್ಟ ವೆಂಕಪ್ಪಯ್ಯ ಮಾತ್ರ. ಮುಟ್ಟು ಶುರುವಾಗಿದ್ದು ಯಾರಿಗೂ ತಿಳಿಯದಂತೆ ಮುಟ್ಟು ಬಚ್ಚಿಟ್ಟು ಇಡೀ ಊರಿಗೆ ಮಂಗ ಮಾಡಿದ್ದಾಳೆ ಹಾದರಗಿತ್ತೆ. ಎಂಥ ವಿಕೃತ ಮನಸ್ಸಿನವನಯ್ಯ ನೀನು! ನಾಲ್ಗೆಗೆ ಎಲುಬಿಲ್ಲ ಅಂತ ಹೇಗೆ ಮಾಡಬೇಡ? ಹೊಸತನ್ನ ಸೃಷ್ಟಿಸುವ ಹೆಣ್ಣನ್ನ ಕಂಡರೆ ಗಂಡಸಿಗೆ ಒಂಥರ ಭಯ. ಅವಳನ್ನ ಹೇಗೆ ನಿಯಂತ್ರಣ ಮಾಡೋದು ಅನ್ನೋದು ಸದಾ ಚಿಂತೆ ಅವನಿಗೆ. ಅದಕ್ಕೆ ಈ ಪತಿವ್ರತೆ, ಆಧಾರಗಿತ್ತಿ, ಸಮಯಾಧರಿತ್ರಿ ಅನ್ನುವ ಪದಗಳನ್ನ ಸೃಷ್ಟಿ ಮಾಡಿ ಅವಳ ಕೊರಳಿಗೆ ಉರುಳು ಹಾಕಿ ಇಟ್ಟುಕೊಂಡಿದ್ದಾನೆ. ಏ ಜೋಗಯ್ಯ, ಶುರು ಮಾಡಿಬಿಟ್ಟ್ಯಾ ನಿನ್ ತಂಬೂರಿ ಪುರಾಣ? ಡಿಜಿಟಲ್ ಇಂಡಿಯಾದಲ್ಲಿ ನಿನ್ನ ಮಾತಿಗೆ ಬೆಲೆ ಇಲ್ಲ. ಅಯ್ಯ ಮರಯ, ನೀ ನಿನ್ನ ಮೈ ಮನಸ್ಸಿನ ಪೊರೆಯನ್ನ ಕಳಚಿ ಕೇಳು. ನಾನು, ನೀನು, ಅವನು, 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 ಈ ಇಡೀ ಮನುಷ್ಯ ಕುಲ ಈ ನೆಲದ ಮೇಲೆ ಇದೆ ಅನ್ನುವುದಾದರೆ ಅದಕ್ಕೆ ಮುಟ್ಟೇ ಮೂಲವಯ್ಯ. ಮುಟ್ಟೆನ್ನುವುದು ಜೀವ ಸೃಷ್ಟಿಯ ಮೊದಲ ಮೊಳಕೆ. ಬಸುರೆನ್ನುವುದು ಪೈರು ತೆನೆ ಹಿಡಿದು ಹಾಲಕ್ಕಿ ಓಲಾಡಿದಂತೆ ಸಹಜ ಸೌಂದರ್ಯ. ನೀವು ಓಡಾಡೋರು ಕಲಬೆರಕೆ, ನಮ್ಮ ಮಡಿವಂತಿಕೆ ನಾ ಹಾಳು ಮಾಡಬೇಡಿ. ಮುಟ್ಟೆ ಆಗದೆ ಮದುವೆನೇ ಆಗದೆ ಮಗು ಹೆದ್ದ ಅವಳನ್ನು ಆ ಮನೆಯನ್ನು ಸುಡುವವರೆಗೆ ನನಗೆ ನಿದ್ದೆ ಇಲ್ಲ. ಏನೆಲ್ಲ ಪಾಪದ ಜಾನಕಿಯ ಮೇಲೆ ಕಾರಿ ಬಿಡುತ್ತಾರೀಗ.
ಪಂಚಾಯತಿ ಎಲೆಕ್ಷನ್ನಲ್ಲಿ ಆ ಕಚ್ಚೆ ಹರುಕ ಗೌರೀಶ ಮನೆ ಹತ್ರ ಬಂದು ತನಗೆ ಓಟ್ ಹಾಕ್ಬೇಕು ಅಂತ ಒತ್ತಾಯ ಮಾಡಿದಾಗ ಯಾವನ್ ಗೆದ್ ಬಂದ್ರೆ ನನಗೇನು ಹೊಟ್ಟೆ ತುಂಬಾ ಅನ್ನ ಮುಖಿ ತುಂಬಾ ಬಟ್ಟೆ ಮತ್ತೆಂತಾರ ಕೊಡ್ತೀರಾ ನೀವು ಅಂತ ದಬಾಚಿದ್ಲಂತೆ. ಈಗ ಅವನು ಗೆದ್ದು ಬೀಗುತ್ತಿದ್ದಾನೆ, ಹಳೆಯ ಸೆಡನ್ನೆಲ್ಲ ತೀರಿಸದೆ ಬಿಡುತ್ತಾನೆ. ಸಾಲದಕ್ಕೆ ಊರಿನ ಜನ ಎಲ್ಲ ಜಾನಕಿ ಬಿಡುತ್ತಾ ತಿರುಗಿ ಬಿಟ್ಟಿದ್ದಾರೆ. ಒಂಟಿ ಹೆಣ್ಣಿನ ಮುಂದೆ ಸಣ್ಣನು ಚಂಡ ರಕ್ಕದಂತೆ ನಿಗುಡಿ ನಿಂತು ಬಿಡುತ್ತಾನೆ. ಆ ದರ್ಪದ ಮುಂದೆ ಮೈಮೂಲದ ಜಾನಕಿ ಏನು ಮಾಡಿ ಹಾಳು ಏನು ಮಾಡಿ ಹಾಳು ಇವಳು ಹುಟ್ಟು ವಿಕಲಾಂಗಿ, ಹೆತ್ತಬ್ಬೆಗೆ ಬಾಣಂತಿ ಸನ್ನಿ ಹಿಡಿದು ಮೊಲೆಹಾಲು ತಪ್ಪಿದಾಗ ಅಜ್ಜಿ ಗಟ್ಟಿಗೆತ್ತಿ ಇಂದಿನಮ್ಮನ ಕೊತ್ತಿದ ಮೊಲೆಗಳನ್ನೇ ಚೀಪುತ್ತ ಬೆಳೆದವಳು ಜಾನಕಿ. ಇವಳಲ್ಲೂ ಆ ಇಂದಿನಮ್ಮನ ಸತ್ವು ಉಳಿದಿದ್ದರೆ ಬದುಕುತ್ತಾಳೆ. ಸಾಲು ಸಾಲಾಗಿ ಹುಟ್ಟಿದ ನಾಲ್ಕೂ ಗಂಡು ಮಕ್ಕಳು ಸತ್ತ ನಂತರ ವೆಂಕಪ್ಪಯ್ಯ ಕೆಂಡಮಾಸ್ತಿಗೆ ಹರಕಿ ಹೊತ್ತು ಹುಟ್ಟಿದ ಕೂಸು ಜಾನಕಿ. ಕೆಂಡಮಾಸ್ತಿಯಂತೆ ಕೆರಳಿದರೆ ಮಾತ್ರ ಬದುಕುತ್ತಾಳೆ, ಇಲ್ಲವಾದರೆ ಇದ್ದು ಸಾಯುವುದಕ್ಕಿಂತ ಸತ್ತು ಸಾಯುವುದು ಮೇಲು. ಊರ ಕಡೆಯಿಂದ ಶಬ್ದ ಆಗ್ತಾ ಇದೆ, ಊರ ಜನರೆಲ್ಲ ದಂಡು ಕಟ್ಟಿಕೊಂಡು ಜಾನಕಿ ಮನೆ ಕಡೆಯೇ ಬರ್ತಾ ಇದ್ದಾರೆ. ಲಕ್ಷಂತಾರ ನೋವುಗಳಲ್ಲಿ ನೀನೊಂದು ಹೂವಮ್ಮ, ನೀನೊಂದು ಹೂವಮ್ಮ. ಕೋಟಿ ಕೋಟಿ ಬಾಧೆಗಳಲ್ಲಿ ಲಕ್ಷಂತಾರ ನೋವುಗಳಲ್ಲಿ ಬಾಧೆಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀನೊಂದು ಹೂವಮ್ಮ, ನೀನೊಂದು ಹೂವಮ್ಮ. ಕೋಟಿ ಕೋಟಿ ಬಾಧೆಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀನೊಂದು ಹೂವಮ್ಮ, ನೀನೊಂದು ಹೂವಮ್ಮ. ಓರೋರೋ ಬೇಲೇಲಿ ನೂರಾರು ಬಳ್ಳೇಲಿ ಊರಾರು ಸೆದು ತುಳಿದಂತ ದಿನನಿತ್ಯ ಅಳುವಂತ ಕಿತ್ತೆಸೆದು ತುಳಿದಂತ ದಿನನಿತ್ಯ ಅಳುವಂತ ಕೋಟಿ ಕೋಟಿ ಬಾಧೆಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀನೊಂದು ಹೂವಮ್ಮ, ನೀನೊಂದು ಹೂವಮ್ಮ. ಹಿತ್ತೇಲ ಬೇಲಿಲಿ ಹೂವರಳಿ ನಿಂತಾಗ, ಹಿತ್ತಾಲ ಬೇಲಿಲಿ ಹೂವರಳಿ ನಿಂತಾಗ ಚಿಟ್ಟೆ ತಾನಾದಂತೆ ಅವಳಂಥ ಜೀವಗಳು. ಕೋಟಿ ಕೋಟಿ ಬಾಧೆಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀನೊಂದು ಹೂವಮ್ಮ, ನೀನೊಂದು ಹೂವಮ್ಮ. ಹಚ್ಚಾದ ಒಲೆ ಮುಂದೆ ಕಿಚ್ಚಾಗಿ ಕುಂತವಳೆ, ಒಡಲಲ್ಲಿ ಕುದಿ ಉಕ್ಕಿ ತಾಳಾದ ತಳಮಾಳ. ಕೋಟಿ ಕೋಟಿ ಬಾಧೆಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀನೊಂದು ಹೂವಮ್ಮ, ನೀನೊಂದು ಹೂವಮ್ಮ. ಹುಟ್ಟಿದ ಊರೆಲ್ಲೋ ಕರುಳಿನ ನಂಟೆಲ್ಲೋ, ಹುಟ್ಟಿದ ಊರೆಲ್ಲೋ ಕರುಳಿನ ನಂಟೆಲ್ಲೋ. ಮಾಸಿದ ನೆನಪುಗಳು ಮಾಯಾದ ಗಾಯಗಳು, ಮಾಸಿದ ನೆನಪುಗಳು ಮಾಯಾದ ಗಾಯಗಳು. ಇರಿದಿರಿದ ಆ ಕೊರಳು ತುಳು ಸ್ವಪ್ನ ಹಗಲಿರುಳು, ಇರಿದಿರಿದ ಆ
ಕೊರಳು ದುಸ್ವಪ್ನ ಹಗಲಿಗಳು ಕೋಟಿ ಕೋಟಿ ಬಾದಿಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀನೊಂದು ಹೂವಮ್ಮ ನೀನೊಂದು ಹೂವಮ್ಮ ನೀನೊಂದು ಹೂವಮ್ಮ ನೀನೊಂದು ಹೂವಮ್ಮ
ನಿನ್ನ ಪರಮ ಪವಿತ್ರ ದೇವರೆಂಬವನು ಈ ಲೋಕದಲ್ಲಿ ಹುಟ್ಟುತ್ತಲೇ ಇರಲಿಲ್ಲ. ನಿನ್ನ ದೇವರು ಮುಟ್ಟಿನಲ್ಲಿ ಹುಟ್ಟಿರಬಹುದು, ನಮ್ಮ ದೇವರು ಅಯ್ಯೋ ನಿಜ. ಏ ಬೀದಿ ದಾಸಯ್ಯ, ನಿನ್ ದಾರಿ ಹುಡ್ಕೊಂಡು ನೀನ್ ಹೋಗು. ನಮ್ಮ ಮರ್ಯಾದೆ ತೆಗಿಬೇಡ. ಅಣ್ಣ, ನಾವು ತಂಬೂರವನ ಮಕ್ಕಳು, ಹೊಲಸಲ್ಲೇ ಹುಟ್ಟಿದವರು. ಅಣ್ಣ, ನಿನ್ನ ಮಂದಿರ, ಮಸೀದಿ, ಚರ್ಚು, ವಸತಿ ಎಲ್ಲ ನಂತರದವು. ಹೆಣ್ಣಿನ ಗರ್ಭವೇ ಜಗದ ಮೊದಲ ಗುಡಿ, ಮೂಲ ಗುಡಿ. ಬಸಿರ ಬಗೆಯುವ ದಿಬ್ಬಣ, ಬಿಸಿಯುಸಿರ ಮಾರುವ ದಿಬ್ಬಣ, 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 ಧರ್ಮದ ದಿಬ್ಬಣ ಪವಿತ್ರ ದಿಬ್ಬಣ, ಧರ್ಮದ ದಿಬ್ಬಣ ಪವಿತ್ರ ದಿಬ್ಬಣ, ಧರ್ಮದ ದಿಬ್ಬಣ ಪವಿತ್ರ ದಿಬ್ಬಣ, ಧರ್ಮದ ದಿಬ್ಬಣ ಪವಿತ್ರ ದಿಬ್ಬಣ, ಧರ್ಮದ ದಿಬ್ಬಣ ಧರ್ಮದ ದಿಬ್ಬಣ. ನೀರು ನೀರು, ಈ ಹೆಣ್ಣಿನ ಕಾಲದಾಗಿ ನಾ ಸೋತಿ ನಾ ಸೋತೆ. ಹುಟ್ಟಿದ ನಾಲ್ಕೂ ಮಕ್ಕಳು ಹುಟ್ಟಿಯಲೇ ಸತ್ತು, ಆದ್ರೂ ಒಂದು ಜೀವನಾದ್ರೂ ಬದುಕುಳಿಲಿ ಅಂತ ಆರಾಲ್ಬಿಟ್ಟೆ ಮಾಸ್ ತಮ್ಮಗೆ ಹರಕೆ ಕಟ್ಕೊಂಡೆ. ಈ ಹೆಣ್ಣೇನೋ ಉಳಿತು,
ಆದ್ರೆ ಹೇಗಿತ್ತು? ಮಾಸ್ತಿ ಹತ್ರ ಪರಮಾನ ನೆಲ್ಲ ಅಂತ ಕೊಟ್ಟಿದ್ದು ಹೆಚ್ಚಾಯ್ತು. ಅದಕ್ಕೆ ಒಂದೇ ಕಿವಿ ಒಂದು ಮುಂಡಿಗಾಯಿರೋ ಈ ಹೆಣ್ಣು ಮಗಳನ್ನ ನಮ್ ಕೊಟ್ಟಿಯಲ್ಲೋ ಮಾಸ್ತವ ಅಂತ ಜಗಳಾಡಿದ್ದು ಹೌದು. ಆದ್ರೆ ಹುಟ್ಟಿದ ಮೇಲೆ ಏನ್ ಮಾಡಕ್ಕಾಗತ್ತೆ? ಹೆತ್ತ ಮಕ್ಕಳನ್ನೆಲ್ಲ ಮಣ್ಣಿಗೆ ಹಾಕಿ ಹಾಕಿ ಹುಚ್ಚಿಡ್ದಂಗೆ ಆಗಿದ್ದ ಹೆಂಡತಿ ಸಾವಿತ್ರಿ ನಾನು ಸೂರಾನು ಚೌಡುವ ನನ್ನನ್ನು ಮುಟ್ಟಬೇಡಿ, ಮಾತಾಡಿಸ್ಬೇಡಿ, ನನ್ನ ಸಿಟ್ಟಿಂದಲೇ ಇವನಿಗೆ ಕೇಡುಗಾಲ ಅಂತ ಕಟಕಟ ಅಂತ ಹಲ್ಲು ಕಡಿಯುತ್ತಾ ತಲೆ ಬಿಟ್ಕೊಂಡು ತೇಟ್ ಚೌಡಮ್ಮನ ತರವೇ ಆಗೋಗಿತ್ತು. ವಿಕಲೂಪದ ಮಗುವನ್ನ ಮುಟ್ಟಿದೆ, ಮೊಲೆ ಹಾಲು ಕುಡಿಸಿದೆ, ಅತ್ರು ಕ್ಯಾರೆ ಅನ್ನದೆ ಅದೊಂದು ಕಸ ಅನ್ನುವ ಹಾಗೆ ಸುಮ್ಮನೆ ಇದ್ದು ಬಿಟ್ಲು. ನನ್ನ ಅಬ್ಬಿ ಮೊಲೆ ಚೀಪ್ಕೊಂಡು ಅಕ್ಕಿ ತೊಳೆದ ನೀರನ್ನೇ ಹಾಲು ಅಂತ ಕುಡ್ಕೊಂಡು ದೊಡ್ಡದಾದ ಕೂಸು ಇದು. ಈ ಹೆಣ್ಣ ಕಾಲ್ದಾಗೆ ನಾ ಸೋತೇ ಹೋದೆ. ವಿಧವೆಯ ಬೇಗ ಹುಟ್ಟಿದವನು ಅಂತ ಜಾತಿಯಿಂದ ಹೊರಗೆ ಹಾಕಿ ಪಾಲು ಸರಿಯಾಗಿ ಕೊಡದೆ ಇಂಥ ಪರಿಸ್ಥಿತಿಗೆ ನನ್ನನ್ನು ದೂಡಿದು. ನನ್ನಬ್ಬೆ ಮಾಡಿದ ಪಾಪಕ್ಕೆ ನಾ ಹುಟ್ಟಿ ಅದನ್ನೇ ಅನುಭವಿಸು ಹಂಗಾತು. ಅಂಥದ್ರಲ್ಲಿ ಒಂದು ಬಡವರ ಮನೆ ಹೆಣ್ಣನ್ನ ಮದುವೆ ಆಗಿ ಮಕ್ಕಳು ಮರಿ ಅಂತ ಹಳೆದೆಲ್ಲ ಮರ್ತು ಇರೋಣ ಅಂದ್ರೆ ತಲೆ ತಲಾಂತರದ ಪಾಪದ ಫಲವೋ ಎಂಬಂತೆ ಈ ವಿಕಲಾಂಗಿ ಹೆಣ್ಣು ಕೂಸು ಹುಟ್ಟಿ ಬದುಕಂತು. ಮನೆ ಬಿಡೋದ ಕನ್ನಡ ಶಾಲೆಗೆ ಹೋಗೋ ತನಕ ಅವಳು ಎಲ್ರಿಗಿಂತ ಮುಂದು, ಅವಳು ಎಲ್ರಿಗಿಂತ ಮುಂದು. ಆದ್ರೆ ಹೈಸ್ಕೂಲಿಗೆ 3 ಮೈಲಿ ನಡಿಬೇಕು ಅಂತ ಯಾವಾಗ ಆಯ್ತು ಆವಾಗ ಶುರುವಾಯ್ತು ವೇಷ. ಅದನ್ನು ಪಾಠಕ್ಕೆ ದೊರೆತೋ, ಪಠ್ಯಪುಸ್ತಕ ಕಂಡೆ ದೊರೆತೋ, ಅಥವಾ ಅಕ್ಕ ಅವ್ರ ಕಂಡೆ ದೊರೆತೋ, ಇನ್ನೇನು ಶಾಲೆಗೆ ಹೋಗ್ಬೇಕು ಅನ್ನುವಾಗ ಹೊಟ್ಟೆ ನೋವು ಶುರುವಾಗೋದು. ಸಂಜೆ ತನಕ ಎಲ್ಲ ಹೊಟ್ಟೆ ನೋವೇ, ಆಮೇಲೆ ಎಂತ ಇಲ್ಲ. ನಮ್ಮನೆ ಕೂಸು ದೊಡ್ಡವಳಾಗ್ತಿದ್ದಾಳೆ ಅದಕ್ಕೆ ಹೊಟ್ಟೆ ನೋವು, ಮನೆ ಕೂಸು ದೊಡ್ಡವಳಾಗ್ತಿದೆ ಅದಕ್ಕೆ ಹೊಟ್ಟೆ ನೋವು ಅಂತ ಆದ್ರೆ ಅಜ್ಜಿ ಹೇಳಿದ್ರೆ ಮತ್ತೊಮ್ಮೆ ಪೂಜೆ ಮಾಡ್ತಾ ಏನೋ ಮಿಸ್ಟೇಕ್ ಆಗ್ಬಿಟ್ಟಿದೆ, ಏನೋ ಮಿಸ್ಟೇಕ್ ಆಗ್ಬಿಟ್ಟಿದೆ ಅಂತ ನನ್ಗೆ ಹೆದರಿಕೆ. ತುಳಸಿ ನೋಡಿದ್ರೆ ಸಾಲಿಗೆ ಹೋಗ್ತಾ ದಾರಿ ಮೇಲೆ ಸುಡ್ಗಾಡಿದೆ, ಯಾವುದೋ ದೆವ್ವ ಮಾಡ್ಕೊಂಡಿರ್ಬೇಕು ಅಂದ್ಲು. ಹೀಗೆ ನಾವು ದೊಡ್ಡವರೆಲ್ಲ ಏನೇನೋ ಕಾರಣ ಹುಡುಕ್ತಾ ಇದ್ರೆ ಈ ಹೆಣ್ಣು ಕೂಸು ನಾನಿನ್ನು ಸಾಲಿಗೆ ಹೋಗ್ತಿಲ್ಲ ಅಂತ ಘೋಷಣೆ ಮಾಡಿ ಮನೆಯಲ್ಲೇ ಕೂತು ಬಿಡ್ತು. ಆಯ್ತು, ಅಕ್ಷರ ಅಂತೂ ಹಣೆಯಲ್ಲಿ ಬರೀಲಿಲ್ಲ. ಶಾಲೆ ಕಲೀಲಿ ಅಂದ್ರೆ ಆ ತುಳಸಿ ಜೊತೆ ಗುಡ್ಡೆ ಸುತ್ತಾಕ್ತು. ವಯಸ್ಸು 18 ಆದ್ರೂ ಮೈ ನೆರೀಲೇ ಇಲ್ಲ. ಅದನ್ನು ಕರ್ಕೊಂಡು ಹೋದ್ದು ಸ್ವಲ್ಪ ಕಡೆಗ, ಎಲ್ಲೆಲ್ಲ ಕರ್ಕೊಂಡು ಹೋಯ್ತು? ಮಂಗಳೂರು ಮಣಿಪಾಲದ ಗುಡ್ಡೆ ತನಕ ಹೋಗ್ಬಂದ್ರು
ಸ್ಕ್ಯಾನು ಗೀನು ಎಲ್ಲ ಮಾಡಿಸಿದ್ರು ಎಲ್ಲ ಡಾಕ್ಟ್ರು ಏನೂ ತೊಂದ್ರೆ ಇಲ್ಲ ಅಂಬುವರೆ. ಮೈನೇರಿದ, ಕೆಲಸ ಬಾರದ, ಶಾಲೆ ಕಲಿದ ಈ ಮಗುನ ಒಂದು ದಡ ಸೇರಿಸೋದು ಹೇಗೆ? ಯಾವ ಗಣಸ್ಥವರನ್ನೂ ಇವಳನ್ನು ಮದುವೆ ಆಗೋದಿಲ್ಲ. ಆರಾಲ್ ಗುಡ್ಡೆ ಮಾಸ್ತಮ್ಮ, ಈ ಹೆಣ್ಣ ಕಾಲದಾಗೆ ನಾ ಸೋತೆ, ನೀನೇ ಅದನ್ನು ಕಾಪಾಡಬೇಕು. Oh,
ಈಗ ಇಲ್ಲೇ ತಮಾಷೆ ನೋಡ್ತಾ ಇದ್ದಿದ್ದೀರಿ. ಮನೆಗೆ ಬಂದ ಹಿರಿಯವ್ರನ್ನ ಮಾತಾಡ್ತಾ ಸಂಸ್ಕಾರ ಇದು. ಬೆಳಿಗ್ಗೆ ಎದ್ದು ಕುಂಡ ತೊಳ್ಕೊಳ್ಳುವಾಗ ಏನಾರ ತುರ್ಚು ಬಳ್ಳಿ ತಾಗಿಸ್ಕೊಂಡು ತುರ್ಕೆ ಹಾಕಿಸ್ಕೊಂಡು ಬಂದಿದ್ದೀರಾ? ಹೆಂಗೆ ನಾನು ಒಳಗ್ ನಿಂತು ಆಗ್ಲಿಂದ ಕೇಳ್ತಾನೆ ಇದ್ದೀನಿ, ನಿಮ್ಮನ್ನಿಲ್ಲಿ ಬರೋಕೆ ಹೇಳ್ದವ್ರು ಯಾರು? ಸಂಸ್ಕಾರ ಗಿಂಸ್ಕಾರ ಅಂತೆಲ್ಲ ದೊಡ್ಡ ದೊಡ್ಡ ಮಾತಾಡ್ಬೇಡಿ. ನನಗೂ ಗೊತ್ತಿದೆ ನಿಮ್ಮ ಗಣಸ್ಥ ಜಾತಿ ಗಂಡಸ್ರ ನಿಮ್ಮ ಗುರುಗಳ ಸಂಸ್ಕಾರ. ನಾವು ದೇವಲೋಕದಾಗೆ ಇದ್ದೀವಿ ಅಂತೀರಿ, ಮತ್ತೆಲ್ಲ ಕೋಳಿಗೂಡ್ನ ಸಪ್ನ ಕಾಣ್ತೀರಿ. ನೋಡು ಕೂಸೆ, ಹೆಣ್ಣೆಂತ ಹಂಗಿರ್ಬೇಕು ಹಂಗಿರ್ಬೇಕು, ನಾಲ್ಗೆ ಬೆಳೆಸ್ಬೇಡ. ಅಧಿಕ ಮಾತು ಯಾರಿಗೂ ಒಳ್ಳೇದಲ್ಲ, ನಮಗೂ ಮಾತಾಡಕ್ ಬರ್ತದೆ. ನೋಡು ಹೊಸತ್ತೇನು ಮಾತಾಡ್ಬೇಡ. ಹಾ, ನಿನಗೆ ಮದುವೆನೇ ಆಗ್ಲಿಲ್ಲ, ನೀನು ಮುಟ್ಟೆ ಆಗ್ಲಿಲ್ಲ. ಹಂಗಂತ ಈ ಹೆಂಗಸರು ಹೇಳ್ತಾರೆ? ಹಿಂಗಿರುತ್ತ ಈಗ ಆ ಮಾನ್ಯನ ಹೆತ್ತದಂಗೆ ಕೇಳೋಕೆ ಈ ಬಡೂರ್ ಮನೆ ಗಂಟ ದಯ ಮಾಡಿಸಿದ್ರ ತಾವು? ಯಾವ್ದೋ ಮರದ ಯಾವ್ದೋ ಹರೆ ಮ್ಯಾಲೆ ಸೀತಾಳ ದಂಡೆ ಹೂ ಅರಳುತ್ತೆ, ಅದು ಅವತ್ತೆ ಯಾಕರಳ್ತು? ಆ ಮರದ ಮ್ಯಾಲೆ ಯಾಕರಳ್ತು? ಕಾಯಿ ಬಿಡದಿದ್ರು ಯಾಕರಳ್ತು? ಪರಿಮಳ ಇಲ್ದಿದ್ರು ಯಾಕರಳ್ತು? ಇಂಥ ಪ್ರಶ್ನೆನ ಇಲ್ಲಿವರೆಗೂ ಯಾವ ಮರಕ್ಕಾದ್ರೂ ಹೂವಿಗಾದ್ರೂ ಕೇಳಿದಿರಾ? ಹಂಗಾರೆ ನಮ್ ಕೇರಿಯ ನಮ್ ಜಾತಿಯ ಮಾನ ಮರ್ಯಾದೆ ಗತಿ ಅಂತ ಈ ಕನಸ್ಥ ಜಾತಿಲಿ ಹುಟ್ಟಿದಿನಂತ ನಮ್ಮನ್ ಯಾರು ಸಿಂಹಾಸನ ಮೇಲೆ ಕೂರ್ಸಿರಾ? ಯಾವ ಜಾತಿಲಿ ಹುಟ್ಟಿದ್ರು ಎಷ್ಟೇ ಬೆವ್ರು ಹರಿಸಿದ್ರು ಬಡೋರ್ಗೆ ತಿಂಬೋ ಮುಷ್ಟಿ ಅನ್ನಕ್ಕೂ ಕಷ್ಟ. ನಿಮ್ ಜಾತಿ ತಗೊಂಡೋಗಿ ಸುಡ್ಗಾಡಿಗೆ ಹಾಕಿ. ಅಪ್ಪ ಯಾರಂತ ಗೊತ್ತಿಲ್ಲದೆ ಮಕ್ಕಳನ್ನ ಪಾಪದ ಕೆಲಸ ತಿಳ್ಕ. ಮಗುನ ಹೆತ್ತು ಬಾವಿಗೆ ಬಿಸಾಡಿದ್ರೆ ಅದು ಪಾಪ ಅಲ್ಲ, ಹೊಟ್ಟೆ ಒಳಗಿದ್ದ ಮಗುನ ಅದೆಂತೆಂತದ ಮತ್ತು ಕೊಟ್ಟು ಕೊಲ್ಲೋದು ಪಾಪ ಅಲ್ಲ. ಮಗುನ ಜೀವಂತ ಹೆತ್ತು ಸಾಕ್ತೀನಂದ್ರೆ ಅದು ಪಾಪ. ಬಾಯ್ ಮುಚ್ಕೊಂಡು ನಡೀರಿ, ನಿಮ್ ಶಾಸ್ತ್ರ ಪುರಾಣ ಬಿಸ್ಬೇಡಿ. ನನ್ನ ನಮ್ ತಾಳ್ಮೆ ಪರೀಕ್ಷೆ ಮಾಡ್ಬೇಡ. ಊರು ಅಂದ್ಮೇಲೆ ಕುಲ ಅಂದ್ಮೇಲೆ ಅದಕ್ಕೆ ತಕ್ಕ ಸಂಪ್ರದಾಯ ಇರುತ್ತೆ, ರೀತಿನೀತಿ ಇರುತ್ತೆ, ಅದಕ್ಕೆ ತಕ್ಕ ಹಾಗೆ ನಡ್ಕೋಬೇಕು. ಹಿರಿಯರಿಗೆ ತಗ್ಗಿ ಬಗ್ಗಿ ನಡೆಯಬೇಕು. ಆನಂದ ತಿಳ್ಕೊಂಡು ನೀನು ಅಂತ ನನ್ನ ಹಿಂದೆ ಮುಂದೆ ನಗಾಡಿದ್ ಬಿಟ್ರೆ ನನ್ನನ್ನು ಒಂದ್ ಜೀವ
ಒಪ್ಕೊಂಡೆ ಅಧಿಕ ಆಡಿದ್ರೆ ಊರಿಂದ ಊರಿಂದ ಕೇರಿಯಿಂದ ಹೊರಗಾಕ್ಬೇಕಾದಿತ್ತು ತಿಳ್ಕ ಮಟ್ಟಾಗೆ ಗುರುಗಳಿಗೆ ಹೇಳಿ ಪಂಚಾಯತ್ ಇಡಿಸ್ಬೇಕಾದಿತ್ತು ವಿಕ್ನಾಸಿ ಗುರುಗಳ ಅವನು ನಾನೀಗ ಅವರ ಹರಿ ಕತೆ ರಾಮ ಕತೆ ಶಿವ ಕತೆ ಹಕೀಕತ್ತು ಎಲ್ಲ ಗೊತ್ತಿದೆ ನಿಮ್ಮ ನಿಮ್ಮ ಮನೆ ಕತೆ ಏನು ಅಂತ ಮೊದ್ಲು ನೋಡ್ಕೊ ಹೋಗಿ ಇಲ್ದಿದ್ರೆ ನಿಮ್ ಮಕ್ಕಳಲ್ಲೂ ಅದೆಷ್ಟು ಜನ ಪೊಸರಾಗಿದಾರ ನಿಮಗೆ ತಿಳಿಯದೆ ಹೋಗಿತ್ತು ನನಗೆ ಈ ವರ್ಷದಿಂದ ಮೇಗಳ ಕೇರಿ ಶಾಲೆ ಬಿಸಿಯೂಟದ ಅಡುಗೆ ಕೆಲಸ ಸಿಕ್ಕಿದೆ ನಾನು ತುಳಸಿನೂ ಆ ಕೆಲಸಕ್ಕೆ ಸೇರಾಯ್ತು ಆಶ್ರಯ ಮನೆಯಲ್ಲಿ ಒಂದು ಮನೆನೂ ಮಂಜೂರಾಗಿದೆ ದುಡ್ದಿದ್ನ ತಿಂದು ನಾನು ನನ್ನ ಮಗನು ಹೆಂಗೋ ಬದುಕೋತೀವಿ ನೀವ್ಯಾರು ಕೂಳಾಕಿ ನಮ್ಮನ್ನ ಸಾಕ್ಬೇಕಾಗಿಲ್ಲ ಎಂತ ಮಾತಾಡ್ತಾ ಇದ್ದಿ ಅಂತ ಗೊತ್ತುಂಟ ಇಲ್ವ ಹೆಂಗಸರ ಬುದ್ಧಿ ಮೊಣಕಾಲ ಕೆಳಗೆ ಅಂಬುದೇ ಇದಕ್ಕೆ
ಇದು ಈ ಕಾಲ ಇದು ಈ ಕಾಲ ಇದು ಈ ವ್ಯಾಳ ಇದು ಈ ಕಾಲ ಇದು ಈ ಕಾಲ ಇದು ಈ ವ್ಯಾಳ ಮರೆತ ದೇವತೆಗಳು ಮರಳೋ ವ್ಯಾಳ ಮರೆತ ದೇವತೆಗಳು ಮರಳೋ ವ್ಯಾಳ ಇದು ಈ ಕಾಲ ಇದು ಈ ಕಾಲ ಇದು ಈ ವ್ಯಾಳ ಮರೆತ ದೇವತೆಗಳು ಮರಳೋ ವ್ಯಾಳ ಮರೆತ ದೇವತೆಗಳು ಮರಳೋ ವ್ಯಾಳ ನೆಲದ ದೇವತೆಗಳ ಮುಗಗಳ ಮೇಲೆ ನೆಲದ ದೇವತೆಗಳ ಮುಗಗಳ ಮೇಲೆ ಬೆಳಗೋ ಜ್ವಾಲೆಯಲೀಲೆ ಬೆಳಗೋ ಜ್ವಾಲೆಯಲೀಲೆ ದಟ್ಟ ಕಾಡುಗಳ ನಟ್ಟ ನಡುವೆ ದಟ್ಟ ಕಾಡುಗಳ ನಟ್ಟ ನಡುವೆ ಮರೆತ ದೇವತೆಗಳು ಮರಳೋ ವ್ಯಾಳ ಮರೆತ ದೇವತೆಗಳು ಮರಳೋ ವ್ಯಾಳ ಈ ಕಾಲ ಇದು ಈ ಕಾಲ ಇದು ಈ ವ್ಯಾಳ ಮರೆತ ದೇವತೆಗಳು ಮರಳೋ ವ್ಯಾಳ ಮರೆತ ದೇವತೆಗಳು ಮರಳೋ ವ್ಯಾಳ ಇದು ಈ